ಕನಕರಂಗ ಧಾರವಾಡ 207ನೇ ಕೊರೆಗಾಂವ್ ಯುವಸ್ತವ ಆಚರಣೆಯ ಪ್ರಯುಕ್ತ ಆಯೋಜಿಸಿರುವ ಕೊರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಜನಪದ ಶೈಲಿಯ ಕವನ ಸ್ಪರ್ಧೆಗೆ ನನ್ನ ಕವನ ಸಮತೆಯ ವಿಜಯ. ಜನವರಿ ಚಿಗುರಿನಲ್ಲಿ ಕಣ್ಮನ ಹೊಳೆಯಿತು, ಭಾನುವಿನ ಬಣ್ಣದಲ್ಲಿ ವಿಜಯದ ಕನಸು ಹೊತ್ತಿತು. ಹಸಿರು ಹೊಳೆಯುವ ಮುತ್ತುಗೊಂಡು ಭೂಮಿಯ ತುತ್ತು, ಉಷಯ ಚುಮುಕು ಬಿಂಬಿಸಿದ ಭೀಮಾ ನದಿಯ ಬಿಸುಕು. 500 ವೀರರು, ಎಷ್ಟೋ ಸಹಸ್ರ ಮನದ ಧೈರ್ಯ, ತೋಳಿನ ಬಲದಲ್ಲಿ ಹೊತ್ತ ಕತ್ತಿಯ ಕಹಿ ತೇಜಸ್ಸು. ನಾಯಕ ಶಾನನ್ನ ಧಾರಿ ಪ್ರಜ್ಞೆಯಲ್ಲಿ ಹೊಳೆದು ಅಸಮಾನತೆಯ ಬೆಂಕಿಯ ಕೆನ್ನಾಲಿಗೆ ತೊಡೆದು ಭೀಮಾ ನದಿಯ ಕಣ್ಣೀರು ತುಂಬಿದ ಸಾಕ್ಷಿ. ಅದರ ಪ್ರವಾಹವೇ ಹೋರಾಟದ ಕಾವ್ಯದ ಕ್ರಿಯೆ. ಮಣ್ಣಿನ ತುದಿಗೆ ಹೊಡೆದ ಕತ್ತಿಯ ಉಗುರು, ನಿನ್ನ ತೀರವಿಲ್ಲದ ಧೈರ್ಯದ ಒಂದು ಪದ್ಯಮಾಲೆ ಹುಟ್ಟಿತು. ಮಹಾವೀರರು ನೀಲಿ ಗಗನದ ನಕ್ಷತ್ರಗಳು, ಕತ್ತಲೆಯ ಹೊತ್ತೊಡೆದು ಸಮಾನತೆಯ ಬೆಳಕು ಹರಳು. ಅಸಮಾನತೆಯ ಶಿಲೆಯನ್ನು ಸಹಿತ ಕುಸಿದರೆ ಮಹಾರರ ಬಗೆಯ ತಳಿರು ವೀರ ಗಾಥೆಯಾಗಿ ಬರೆದರೆ. ತೇಜೋಮಯವಾಗಿ ತೋರಿ ಹೊಡೆಯುವ ಕವಿಯ ಕವಚ, ಜಾತಿಯ ಬಂಧಗಳ ಉರಿಯುವ ಶಿಲೆಯ ಮೌಲ್ಯ ಬಿಚ್ಚು. ಅವನ ತೋಗಿನ ಸತ್ಯ ಹೊಸ ಧರ್ಮದ ಬೆಳಕು, ಶೋಷಣೆಯ ಮೋಡದ ಅಂಚಿನಲ್ಲೊಂದು ಸೂರ್ಯೋದಯದ ನಗೆ. ಧರ್ಮದ ಜಾಣ್ಮೆಯಲ್ಲಿ ಜಾತಿಯ ಬಿಗಿಯ ಕೋಣೆ, ಅದರ ಕತ್ತಲಲ್ಲಿ ಸಮಾನತೆಯ ಮೋಗದ ಹಸಿವು ಕಾಣೆ. ನದಿ ಪಕ್ಕದ ಹೊಲಸು ಗಾಳಿಯಲ್ಲಿ ಜಯದ ಪರಿಮಳ, ಅದರಲ್ಲಿ ಕವಿತೆಯ ನೆನಪಿನ ಸುಗಂಧ ಭಾವಕಲ್ಲ. ಸಮಾನತೆಯ ದಾರಿಯಲ್ಲಿ ಕೊರೆಗಾಂವ್ ವಿಜಯ. ಅವಕಾಶಕ್ಕಾಗಿ ಧನ್ಯವಾದಗಳು.